Hi viewers, welcome to my channel Live Simply. ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಕೂದಲು ಅನ್ನೋದು ತುಂಬ ಮುಖ್ಯ. ಇದು ಅವರ ಸೌಂದರ್ಯವನ್ನು ಮಾತ್ರ ತೋರಿಸೋದಲ್ಲದೆ ಆಂತರಿಕ ಆರೋಗ್ಯ ಕೂಡ ತೋರಿಸುತ್ತೆ. ಕೆಲವೊಬ್ಬರಿಗೆ ಕೂದಲು ದಪ್ಪ ಇರುತ್ತೆ, ಉದ್ದವಾಗಿರುತ್ತೆ, ಸಣ್ಣ ಆಗಿರುತ್ತೆ, ಮತ್ತು ಸ್ಪ್ಲಿಟ್ ಹೇರ್ ಕೂಡ ಇರುತ್ತೆ. ಇದು ಅವರ ಆರೋಗ್ಯನೂ ಕೂಡ ತೋರಿಸಿಕೊಡುತ್ತೆ. ಇನ್ನು ಕೆಲವೊಮ್ಮೆ ನಾವು ರಾಸಾಯನಿಕ ಶಾಂಪು ಕಂಡೀಷನರ್ಗಳನ್ನ ಅಪ್ಲೈ ಮಾಡಿಬಿಟ್ಟು ನಮ್ಮ ಕೂದಲನ್ನ ತೆಳ್ಳು ಮಾಡ್ಕೊತೀವಿ, ವೈಟ್ ಹೇರ್ಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಡ್ಯಾಂಡ್ರಫು, ಈ ಥರ ಹಲವಾರು ಸಮಸ್ಯೆಗಳು ಇರುತ್ತೆ. ಅದ್ರ ಬದಲು ನಾವು ಮನೆಯಲ್ಲಿ ನೈಸರ್ಗಿಕವಾಗಿ ಕಂಡೀಷನ್ನ ತಯಾರಿಸ್ಕೊಳ್ಳೋದ್ರಿಂದ ನಮ್ಮ ಹೇರ್ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೂ ಹೇರ್ ಕೂಡ ಗ್ರೋತ್ ಆಗುತ್ತೆ, ಸಿಲ್ಕಿ, ಶೈನಿ, ಥಿಕ್ಕಾಗಿರುತ್ತೆ. ನಾವು ಮನೆಯಲ್ಲೇ ಸಿಗುವ ನೈಸರ್ಗಿಕ ಪದಾರ್ಥಗಳಿಂದ ಕಂಡೀಷ್ನರ್ ತಯಾರಿಸಬಹುದು. ಇದರಿಂದ ಕೂದಲ ಆರೋಗ್ಯ ಕಾಪಾಡುವುದಲ್ಲದೆ ರಾಸಾಯನಿಕ ಅಡ್ಡ ಪರಿಣಾಮ ಕೂಡ ಬೀರಲ್ಲ. ಕೂದಲು ಮೃದುವಾಗಿ ಮತ್ತು ಹೊಳೆಯುವಂತೆ ಮಾಡಲು ಕಂಡೀಷ್ನರ್ ಸಹಾಯ ಮಾಡುತ್ತೆ. ತುಂಬ ಜನರ ಮಾರುಕಟ್ಟೆಯಲ್ಲಿ ಸಿಗುವ ಕಂಡೀಷ್ನರ್ ಬಳಕೆ ಮಾಡ್ತಾರೆ, ಆದರೆ ಇದರಲ್ಲಿ ಹೆಚ್ಚು ಕೆಮಿಕಲ್ ಇರುತ್ತೆ. ಇದು ಕೂದಲು ಹಾಳು ಮಾಡುತ್ತೆ ಮತ್ತು ಕಂಡೀಷ್ನರ್ ಅನೇಕ ಜನರ ಕೂದಲಿಗೆ ಹೊಂದಾಣಿಕೆ ಕೂಡ ಆಗಲ್ಲ. ಇದರಿಂದ ಕೂದಲು ತುದಿ ಒಡೆಯಲು ಮತ್ತು ಕೂದಲು ಉದುರಲು ಪ್ರಾರಂಭಿಸುತ್ತದೆ. ಇದನ್ನು ತಡೆಯಲು ನಾವು ಮನೆಯಲ್ಲಿ ತಯಾರಿಸಿದ ಕೂದಲ ಕಂಡೀಷನರ್ ಬಳಕೆ ಮಾಡುವುದು ಉತ್ತಮ. ಇದನ್ನು ಹೇಗೆ ತಯಾರಿಸುವುದು ಮತ್ತು ಕೂದಲಿಗೆ ಇದರಿಂದ ಸಿಗುವ ಪ್ರಯೋಜನ ಬಗ್ಗೆ ತಿಳಿಯೋಣ. ಮನೆಯಲ್ಲಿ ಸಿಗುವ ನೈಸರ್ಗಿಕ ಪದಾರ್ಥಗಳಿಂದ ಕಂಡೀಷನರ್ ತಯಾರಿಸಲಾಗುತ್ತದೆ. ಸೌಂದರ್ಯ ಉತ್ಪನ್ನಗಳ ದೊಡ್ಡ ಧನಾತ್ಮಕ ಪರಿಣಾಮ ಬೀರುತ್ತದೆ. ಈ ಹೋಮ್ ಮೇಡ್ ಕಂಡೀಷನರ್ ಬಗ್ಗೆ ತೆಂಗಿನೆಣ್ಣೆ, ಆರ್ಗನ್ ಎಣ್ಣೆ, ಅವಕಾಡೊ ಎಣ್ಣೆ ತೇವಾಂಶ ಮತ್ತು ಪೋಷಣೆಯನ್ನು ಕಾಪಾಡುತ್ತೆ. ಇನ್ನು ಮುಂದೆ ಈ ಕಂಡೀಷನರ್ನ ಹೇಗೆ ಮನೆಯಲ್ಲೇ ತಯಾರಿಸೋದು, ಅದಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ತಿಳ್ಕೊಳ್ಳೋಣ. ಈ ಕಂಡೀಷನರಲ್ಲಿ ಅವಕಾಡೊ, ಬಾಳೆಹಣ್ಣು, ಜೇನುತುಪ್ಪ, ನಿಂಬೆ ರಸ, ಮೊಸರು, ಮೊಟ್ಟೆ, ಪಪ್ಪಾಯ ಇವೆಲ್ಲ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅಂದರೆ ಜಲ ಸಂಚಯನ ಮತ್ತು ಕೂದಲನ್ನು ತೇವಾಂಶ, ಶೈನಿಯಾಗಿ, ಮೃದುವಾಗಿ ಮಾಡೋಕ್ಕೆ ಈ ಜೇನುತುಪ್ಪ, ಅಲೋವೆರಾ ಜೆಲ್ಲು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇವೆಲ್ಲ ನೆತ್ತಿಯ ಆರೋಗ್ಯ ಕೂಡ ಕಾಪಾಡುತ್ತೆ. ಈಗ ಎರಡನೆಯದ್ದು ತೆಂಗಿನೆಣ್ಣೆ ಮತ್ತು ಜೇನುತುಪ್ಪ ಕಂಡೀಷ್ನರ್. ಇದಕ್ಕೆ ಬೇಕಾಗಿದ್ದು ತೆಂಗಿನೆಣ್ಣೆ ಮತ್ತು ಜೇನುತುಪ್ಪ. ತೆಂಗಿನೆಣ್ಣೆ, ಜೇನುತುಪ್ಪವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಶ್ರಣವನ್ನು ಒದ್ದೆಯಾದ ಕೂದಲಿಗೆ ಹಚ್ಚಬೇಕು. ಈ ಕೂದಲಿಗೆ ಬೇರಿನಿಂದ ಹಿಡಿದು ಉದ್ದದವರೆಗೂ ಹಚ್ಚಿ 30 ನಿಮಿಷಗಳ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಿಂದ ಚೆನ್ನಾಗಿ ತೊಳೆಯಬೇಕು. ಮೂರನೆಯದು ಅವಕಾಡೊ ಮತ್ತು ಬಾಳೆಹಣ್ಣು ಕಂಡೀಷನರ್. ಅವಕಾಡೊ, ಬಾಳೆಹಣ್ಣು ಮತ್ತು ಆಲಿವ್ ಎಣ್ಣೆಯನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಕೂದಲಿನ ಬುಡದಿಂದ ಹಿಡಿದು ತುದಿಯವರೆಗೂ ಹಚ್ಚಬೇಕು. ಇದು ಕೂಡ 30 ನಿಮಿಷ ಬಿಟ್ಟು ತೊಳಿಬೇಕು. ಇದು ಕೂದಲನ್ನು ಸಿಲ್ಕಿ, ಶೈನಿ, ಸ್ಮೂತಾಗಿ ಹಾಗೂ ಕೂದಲು ಕೂಡ ಉದ್ದವಾಗಿ ಇರೋ ಥರ ಮಾಡುತ್ತೆ. ಡ್ಯಾಂಡ್ರಫ್ ಏನಾದ್ರು ಇದ್ದರೆ ಈ ಬಾಳೆಹಣ್ಣು ಮತ್ತು ತೆಂಗಿನ ಎಣ್ಣೆಯಿಂದ ಅದು ಆ ಡ್ಯಾಂಡ್ರಫನ್ನು ತೆಗಿಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನಾಲ್ಕನೆಯದು ಮೊಸರು ಮತ್ತು ಮೊಟ್ಟೆ. ಇದಕ್ಕಾಗಿ ಮೊಸರು ಮತ್ತು ಮೊಟ್ಟೆಯನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಒದ್ದೆ ಕೂದಲಿಗೆ ಹಚ್ಚಿ 30 ನಿಮಿಷಗಳ ಬಿಟ್ಟು ಉಗುರು ಬೆಚ್ಚ ನೀರಿನಿಂದ ತೊಳಿಬೇಕು. ಇದು ನಿಮಗೆ ಗೊತ್ತಿರೋ ಹಾಗೆ ಮೊಟ್ಟೆ ಮತ್ತು ಮೊಸರು ಕೂದಲಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಕೂದಲಿಗೆ ಕಂಡೀಷನರ್ ಆಗಿ ನಾವು ಕೂದಲಿಗೆ ಮೊಟ್ಟೆ ಮತ್ತು ಮೊಸರನ್ನು ಯೂಸ್ ಮಾಡ್ಕೋಬೋದು. ಐದನೆಯದು ಆಲಿವ್ ಎಣ್ಣೆ ಮತ್ತು ಅಲೋವೆರಾ ಕಂಡೀಷ್ನರ್. ಇದಕ್ಕಾಗಿ ಅಲೋವೆರಾ ಮತ್ತು ಆಲಿವ್ ಎಣ್ಣೆಯನ್ನು ಬಟ್ಟಲಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಕೂಡ ಒದ್ದೆಯಾದ ಕೂದಲಿನ ಮೇಲೆ ಮೃದುವಾಗಿ ಮೂಲದಿಂದ ಉದ್ದದವರೆಗೆ ಹಚ್ಚಬೇಕು. ಇದು ಕೂಡ 30 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳಿಬೋದು. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲೋವೆರಾ ಕೂದಲಿಗೆ ಆಗಿ ಮುಖಕ್ಕೆ ಆಗಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಇದರಿಂದ ಯಾವ ರೀತಿ ತೊಂದರೆನೂ ಆಗಲ್ಲ. ಹೆಣ್ಮಕ್ಳಿಗೆ ಕೂದಲು ತುಂಬಾ ಮುಖ್ಯ. ಅದು ಬಿಟ್ಟು ನಾವು ಮನೆಯಲ್ಲೇ ಕಂಡೀಷ್ನರನ್ನು ತಯಾರಿಸೋದು ಬಿಟ್ಟು ನಾವು ಹೊರಗಡೆ ತಗೊಬರೋದ್ರಿಂದ ನಮ್ಮ ಕೂದಲು ಹೊರಟೋಗುತ್ತೆ ಮತ್ತು ಬೊಕ್ಕ ತಲೆ ಅಂದರೆ ತಲೆಯಲ್ಲಿ ಕೂದಲು ಉದುರು ಹೋಗಿ ನೆತ್ತಿಯೆಲ್ಲ ಬೋಳ ಆಗಿ ಕಾಣಿಸ್ತಾ ಇರುತ್ತೆ. ನಾವು ತುಂಬಾ
ಈ ಕೂದಲಿನ ತುಂಬಾ ಸಫರ್ ಮಾಡ್ತಾ ಇರ್ತೀವಿ. ತುಂಬಾ ಆಸೆ ಕೂಡ ಇರುತ್ತೆ, ನಮ್ಮ ಕೂದಲು ಉದ್ದ ಇರಬೇಕು, ದಪ್ಪ ಇರಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ನನಗೂ ಕೂಡ ಕೂದಲು ಉದ್ದನೇ ಇದೆ, ಮೊದಲು ಉದ್ರಿ ಹೋಗಿತ್ತು. ನಾನು ಈ ಥರದ್ದೆಲ್ಲ ಟ್ರೈ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ. ನಾನು ಕೂಡ ಯಾವತ್ತೂ ಸುಮ್ಮನೆ ನಾನು ಕೂಡ ಈ ರೆಮಿಡೀಸ್ನ ಮನೆಯಲ್ಲಿ ತುಂಬಾ ಟ್ರೈ ಮಾಡ್ತಾಯಿರ್ತೀನಿ. ನನಗೂ ಇದರಿಂದ ತುಂಬಾ ಹೆಲ್ಪ್ ಆಗಿದೆ. ನನ್ನ ಕೂದಲು ಉದ್ದನೇ ಇದೆ, ದಪ್ಪನೂ ಇದೆ, ಮತ್ತು ನನ್ನ ಕೂದಲಲ್ಲಿ ಡ್ರ್ಯಾಂಡ್ರಫ್ ಎಲ್ಲ ಆಗೋದು ತುಂಬ ಕಮ್ಮಿ. ಒಂದು ವೇಳೆ ಆಯಿತು ಅಂದರೆ ನಾನು ಈ ಥರ ರೆಮಿಡೀಸ್ನ ಟ್ರೈ ಮಾಡಿ ನನಗೆ ರಿಸಲ್ಟ್ ಬಂತು ಅಂದರೆ ಮಾತ್ರ ನಾನು ನಿಮಗೆ ಹೇಳಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾನು ಟ್ರೈ ಮಾಡದೆ ಹೇಳೋಕ್ಕೆ ಸರಿಯಾಗಲ್ಲ, ನನಗೂ ಕೂಡ ಮನಸ್ಸೊಪ್ಪಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಶೇರ್ ಮಾಡಿ. ನಿಮ್ಮ ಥರ ಯಾರಿಗಾರು ತೊಂದರೆ ಇತ್ತು ಅಂದರೆ ಈ ವಿಡಿಯೋಸ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಅವ್ರಿಗೂ ಇದರಿಂದ ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳೆಸ್ಕೊಂಡು ಖುಷಿ ಪಡಲಿ. ಈ ಥರ ಮನೆಯಲ್ಲಿ ಕಂಡೀಷ್ನರ್ ತಯಾರಿಸ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ಮನೆಯಲ್ಲಿ ಒಂದ್ಸಲ. ಫ್ರೆಂಡ್ಸ್ನ ನೋಡಿದ್ರಲ್ಲ, ಮನೆಯಲ್ಲೇ ಕೂತ್ಕೊಂಡು ಹೇಗೆ ಕಂಡೀಷ್ನರ್ ತಯಾರಿಸ್ಬೋದು ಅಂತ. ಅದು ಮನೆಯಲ್ಲೇ ಸಿಗೋ ವಸ್ತುಗಳಿಂದ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ರೆಮಿಡಿನ ಟ್ರೈ ಮಾಡಿಬಿಟ್ಟು ಯೂಸ್ ಮಾಡಿ ಹೇಗೆ ಅನ್ನಿಸ್ತು ಏನು ಅಂತ ನಂಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲಾಸ್ಟ್ ವೀಡಿಯೋಸ್ ಕೂಡ ನೋಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.